ಸ್ನೇಹಿತರೆ, ದಕ್ಷಿಣ ಕನ್ನಡದಲ್ಲಿನ ರಕ್ತದೂಕ್ಳಿ ಕಂಡು ಭಾರವಾದ ಹೃದಯ ಹೊತ್ತಿರುವ ನಮ್ಮೆಲ್ಲರ ಬಗ್ಗೆ ನಮ್ಮ ಕವಿ ಜಲೀಲ್ ಮುಕ್ರಿಯವರ ವಸಿಯತ್ ಕವನವನ್ನು ನಿಮ್ಮ ಮುಂದಿಡ್ತಿದ್ದೇನೆ. ಕೊಲ್ಲುವುದಾದರೆ ಕೊಂದು ಬಿಡಿ, ಕೊಲ್ಲುವುದಾದರೆ ಕೊಂದು ಬಿಡಿ, ಕಾರಣವೇನೆಂದು ತಿಳಿಸಿ ಕೊಂದು ಬಿಡಿ. ಹೌದು, ಜಸ್ಟ್ ಕಾರಣವೇನೆಂದು ತಿಳಿಸಿ ಕೊಂದು ಬಿಡಿ. ಅದೇ ನೀವು ಎಣಗೆ ನೀಡುವ ನುಡಿ ನಮನ. ಹಿಂದೂ ಮುಸ್ಲಿಂ ಎಂಬ ಕಾರಣಕ್ಕೆ ಕೊಲ್ಲುವುದಾದರೆ, ಹಿಂದೂ ಮುಸ್ಲಿಂ ಎಂಬ ಕಾರಣಕ್ಕೆ ಕೊಲ್ಲುವುದಾದರೆ ನಿಮ್ಮ ಧರ್ಮದ ಹೆಸರು ಹೇಳಿಬಿಡಿ. ದಯವಿಟ್ಟು ನಿಮ್ಮ ಧರ್ಮದ ಹೆಸರು ಹೇಳಿಬಿಡಿ, ಅದೇ ನೀವು ಎಣಗೆ ಕೊಡುವ ಸಾಂತ್ವನ. ಸತ್ತ ಬಳಿಕ ಸತ್ತಿಲ್ಲದೆ ಹೂತು ಬಿಡಿ ಸುಟ್ಟು ಬಿಡಿ. ನೋಡಿ, ಸತ್ತ ಬಳಿಕ ಸದ್ದಿಲ್ಲದೆ ಹೂತು ಬಿಡಿ ಸುಟ್ಟು ಬಿಡಿ. ಯಾವುದೇ ಪಕ್ಷದವರು ಬರದಂತೆ ಮಾಡಿಬಿಡಿ, ಪಕ್ಷದವರು ಬರದಂತೆ ಮಾಡಿಬಿಡಿ. ಫೋಟೋ ಕ್ಯಾಮರಾ ದೂರ ಇಡಿ, ಆ ಫೋಟೋ ಕ್ಯಾಮರಾ ದೂರ ಇಡಿ, ಅದೇ ನೀವು ಎಣಗೆ ಕೊಡುವ ಬಹುಮಾನ, ಅದೇ ಖಂಡಿತವಾಗಿಯೂ ನೀವು ಕೊಡುವ ಬಹುಮಾನ. ಕೊಂದವರ ಹಾಗೇ ಬಿಟ್ಟು ಬಿಡಿ, ಸಾಯುತ್ತಾ ಬದುಕುತ್ತಿರಲಿ. ಕೊಂದವರ ಹಾಗೇ ಬಿಟ್ಟು ಬಿಡಿ, ಸಾಯುತ್ತಾ ಬದುಕುತ್ತಿರಲಿ. ಅವನು ಅಮಾಯಕ, ಅವನು ಅಮಾಯಕ, ಅವನಿಗೇನು ಗೊತ್ತಿಲ್ಲ ಬಿಡಿ. ಮಸ್ತಿಷ್ಕದಿ ತುಂಬಲಾಗಿದೆ ಹೊಡಿ ಬಡಿ ಕಡಿ, ಅದೇ ನೀವು ಎಣಗೆ ನೀಡುವ ಅಶ್ರುತರ್ಪಣ. ತಂದೆ ತಾಯಿ ಪತ್ನಿ ಮಕ್ಕಳನ್ನು ದಯವಿಟ್ಟು ಮೀಡಿಯಾದವರಿಂದ ಮಾತನಾಡಿಸಬೇಡಿ, ತಂದೆ ತಾಯಿ ಮಕ್ಕಳನ್ನು ಮೀಡಿಯಾದವರಿಂದ ಮಾತನಾಡಿಸಬೇಡಿ. ಪದೇ ಪದೇ ಅವರೆದುರು ನನ್ನ ಹತ್ಯೆ ಮಾಡಬೇಡಿ, ಪದೇ ಪದೇ ಅವರೆದುರು ನನ್ನ ಹತ್ಯೆ ಮಾಡಬೇಡಿ. ನನಗಾಗಿ ನಾಡಿಗಾಗಿ ಪ್ರಾರ್ಥಿಸಿ, ಅದೇ ಅದೇ ನೀವು ಎಣಗೆ ನೀಡುವ ಪರಲೋಕ ವಿಜಯ ಸೋಪಾನ. ಹುಟ್ಟಿದ್ದೆಲ್ಲೋ ಸಾಯುವುದೆಲ್ಲೋ, ಸಂಭ್ರಮಿಸುವವರು ಸಂಭ್ರಮಿಸಲಿ ಬಿಡಿ, ದುಃಖಿಸುವವರು ನೋಯಲಿ ಬಿಡಿ. ನನ್ನ ಕೊಂದು ಅವರಿಗೆ ಮೋಕ್ಷ ಸಿಗುವುದಾದರೆ ಸಿಗಲಿ ಬಿಡಿ, ಅದೇ ನೀವು ಎಣಗೆ ನೀಡುವ ಆತ್ಮಾಭಿಮಾನ, ಅದೇ ನೀವು ಎಣಗೆ ನೀಡುವ ಆತ್ಮಾಭಿಮಾನ. ಹುಟ್ಟಿದ್ದೆಲ್ಲೋ ಸಾಯುವುದೆಲ್ಲೋ, ಸಂಭ್ರಮಿಸುವವರು ಸಂಭ್ರಮಿಸಲಿ ಬಿಡಿ, ದುಃಖಿಸುವವರು ನೋಯಲಿ ಬಿಡಿ. ನನ್ನ ಕೊಂದು ಅವರಿಗೆ ಮೋಕ್ಷ ಸಿಗುವುದಾದರೆ ಸಿಗಲಿ ಬಿಡಿ, ಅದೇ ನೀವು ಎಣಗೆ ನೀಡುವ ಆತ್ಮಾಭಿಮಾನ. ಧನ್ಯವಾದಗಳು.